Okay, so fine then. We'll start now. First of all, very good morning to all. So we have another type of example in binary search. Okay, andre again nodidvi mid digit find out madad nodidvi, low digit find out madad nodidvi, high digit find out madad nodidvi. Okay, but iga adu key illa antandre adu heng solve madbek antare adu one type ada. So adu one nodona. Okay, write on the question. Let's write down the question. Solve the problem. Solve the problem. Considering key element. For the array 2. This is your question here. The question is, we have to search for the key element 15. Okay, 15, and they have given the array 2, 4, 6, 8, 12, 16, 20, 24, and 30. Okay, as you all are saying that there is no 15 present in the array, 15 element illa in array vadag. Okay, so adanna naavu iga illa anta hele consider prove maadthorsbeku. Clear? Understood the question? Question is, you have to find out the element 15, okay, but 15 element is not present in this array. This array vada 15 element illa. Okay, so illa anta ena adanna prove maadi torisbeku andre in the given array there is no 15 element anta hele prove maadi torisbeku. Gotata question? Gotata? Please reply everyone. Understood the question? Yes, understood the question. ಹೆಂಗ್ ಮಾಡೋರ ಈಗ ಹೆಂಗ್ ಮಾಡೋರ ಫಸ್ಟ್ ಮಿಡಲ್ ಎಲಿಮೆಂಟ್ ಫೈಂಡ್ ಔಟ್ ಮಾಡ್ಬೇಕ ಓಕೆ ಅಲ್ಲಿ ನಮಗೆ ಕೀ ಸಿಗ್ತದೆ ನೋಡ್ಬೇಕ ಸಿಗಂಗಿಲ್ಲ ಸೊ ನೆಕ್ಸ್ಟ್ ಲೋವರ್ ಎಲಿಮೆಂಟ್ಸ್ ಕಡೆ ಸರ್ಚ್ ಮಾಡ್ಬೇಕು ಅಲ್ಲಿ ಸಿಗಂಗಿಲ್ಲ ಹೈಯರ್ ಎಲಿಮೆಂಟ್ಸ್ ಕಡೆ ಸರ್ಚ್ ಮಾಡ್ಬೇಕು ಅಲ್ಲೂ ಸಿಗಂಗಿಲ್ಲ ಸೊ ಫೈನಲಿ ಫಾಲ್ಸ್ ಅಂತ ಹೇಳಿ ರಿಟರ್ನ್ ಮಾಡ್ಬೇಕು ಓಕೆ ಸೊ ಜಸ್ಟ್ ಸಾಲ್ವ್ ದ ಸೊಲ್ಯೂಷನ್ ಕಾನ್ಸಂಟ್ರೇಟ್ ಹಿಯರ್ ಸೊಲ್ಯೂಷನ್ ಗಿವನ್ key input ana key equal to 15. Okay, then array 2, 4, 6, 8, 12, 16, 20, 24, 30, that is a of 0, a of 1, a of 2, a of 3, a of 4, a of 5, A of 6, A of 7, and A of 8. Okay. So this is your given key and given array. Okay. So array matte key nodidri. Okay. So find we have to find out the mid here. So mid find out matbek first. So low equal to 0. Okay. High equal to 8. Okay, low equal to 0, high equal to 8. So hang maartiri ga mid plus high divided by 2. Sorry, low plus high divided by 2. So find out maari yes barthad nodri mid. Mid equal to low plus high by 2. Low is 0 plus 8 divided by 2. So we'll get as 4. Okay. So mid we got as 4. Yes, 4. Okay, so 4 andre en martire yavudide nodri 4 andre element avudide 12. Okay, so 4 andre element avudide ig namage 12 avudide correct ha? Yes, so en barithiri ga step 1 if
A of mid equal to E. Okay, so we have to check A of mid equal to E. So A of mid as to the 12 other key and the 15 other, is it equal? Is it equal? Mid is A of mid. This is your midpoint here. So mid is 12, key is 15. So it's not equal here. It's not equal under the end of return Marbeko. It's a false. Condition is false. Okay. Next in Marbeko. It's very thin order, isn't it? Let's continue up here. Okay. So next in Marbeko. Lower side check Marbeko. Lower side check under the end Marbeko. If A of mid greater than key. Okay, so A of mid is greater than key. So A of mid is another 12 other. Okay, so 12 is greater than 15. Yes, please check, is it 12 is greater than 15? No. Okay, so 12 is not greater than 15. Correct? So again, we have here false. So in Balkiri, else low equal to mid plus 1, that is 4 plus 1, we have 5. Okay, so again bantu namagiga lower side in bantiga lower side namak siglilla, that is A of mid is greater than key madidvi, A of mid 12 ada, key 15 ada, so lower side namak siglilla anta en martivi false anta barithivi. Next en martivi higher side ge low equal to mid plus 1 martivi, so low equal to mid plus 1 is 4 plus 1 is 5. Okay. So ishtu tinita, please reply, everyone understood this much? Same as usual, nini the pehla problem sen madidri hanga adavu. So everyone understood this much? I want reply from everyone, not 5-10 peoples. What Kaveri, what? No, you didn't understood Kaveri. Kaveri Ukli. You said no, no for what? Okay, so fine. You said lower select no, huh? Okay. So write down now. Okay, so write down. Is Barkari next all modernals? Alasbek Nanadan. So solution starts here. After this, we have this step. Write down this much, then we'll go for the next step. Pass Barkari Alasthin Namata. Add on fast. Completed writing. Please reply everyone, completed writing this much. Shalaram. Please reply, yes or no, completed or no. Others, completed.
about others? Completed everyone? Okay. Then we'll go for the next step here. Okay, so next step is ಈಗೇನ ಆಯ್ತು ನಾವು ಮೀಡ್ ಈಕ್ವಲ್ ಟು ಸರ್ಚ್ ಮಾಡಿದ್ವಿ ಕೀ ಸಿಗ್ಲಿಲ್ಲ ಲೋವರ್ ಸೈಡ್ ಸರ್ಚ್ ಮಾಡಿದ್ವಿ ಕೀ ಸಿಗ್ಲಿಲ್ಲ ಓಕೆ ದೆನ್ ನೌ ವಿ ಹ್ಯಾವ್ ಟು ಫೈಂಡ್ ಔಟ್ ಅಟ್ ದ ಹೈಯರ್ ಸೈಡ್ ಓಕೆ ಸೊ ಹೈಯರ್ ಸೈಡ್ ಸರ್ಚ್ ಮಾಡ್ಬೇಕು ಈಗ ಸೊ ಹೈಯರ್ ಸೈಡ್ ಒಳಗೆ ಏನ್ ಆಗ್ಯದ ಈಗ ನಿಮ್ದು ಮೀಡ್ ಪ್ಲಸ್ ಒನ್ ಆಗ್ಯದ ಲೋ ಈಕ್ವಲ್ ಟು ಮೀಡ್ ಪ್ಲಸ್ ಒನ್ ಆಗ್ಯದ ಲಾಸ್ಟ್ ಸ್ಟೆಪ್ ಓಕೆ ಸೊ ಈಗ ಮೀಡ್ ಪ್ಲಸ್ ಒನ್ ಅಂದ್ರೆ ಈಗ ಏನಾಗ್ಯದ ಫೈವ್ ಆಗ್ಯದ ಸೊ ಎ ಆಫ್ ಫೈವ್ ಏನದ ನೋಡ್ರಿ ಅಂತಂದ್ರೆ ಏನಾಯ್ತು ನಮಗಿಲ್ಲಿ ಕೀ ಇಲ್ಲ ಓಕೆ
So P in Antandre in Martin Naviga. High equal to in Kanasudla. High equal to mid minus 1. Okay, so high equal to mid minus 1. Mid in other 6 other. 6 minus 1 equal to another 5 other. High in other 5 other. Okay, clear these steps. Step 2 clear other. Step 2 what again? Not really. Now I have any. ಅಲ್ಲಿ ಸ್ಟೆಪ್ ಒನ್ ಒಳಗೆ ಲೋವರ್ ಏನಾಗೈತೆ ನಿಮ್ಗೆ ಫೈವ್ ಲೋವರ್ ಏನಾಗೈತೆ ಫೈವ್ ಆಗಿದೆ ಓಕೆ ಸೊ ಫೈವ್ ಅಂತ ಅಂದ್ರೆ ಲೋವರ್ ಫೈವ್ ಆಯ್ತು ಹೈ ಏನಾಯ್ತು ಏಟ್ ಆಯ್ತು ಸೊ ಏನ್ ಮಾಡ್ತೀರಿ ಲೋ ಪ್ಲಸ್ ಹೈ ಡಿವೈಡೆಡ್ ಬೈ ಟೂ ಏನ್ ಬರ್ತದ ಸಿಕ್ಸ್ ಬರ್ತದ ಅಂದ್ರೆ ಮಿಡ್ ಆಫ್ ಸಿಕ್ಸ್ ಎಷ್ಟು ಅದೇ 20 ಅದ ಸೊ ಫಸ್ಟ್ ಚೆಕ್ ಏನ್ ಮಾಡ್ತೀರಿ ಎ ಆಫ್ 20 ಈಕ್ವಲ್ ಟು 15 ಸೊ ನಮ್ಗೇನ್ ಬಂತು ಫಾಲ್ಸ್ ಬಂತು ಸೊ ಉಳ್ಕಿದೆಲ್ಲಾನು ಚೆಕ್ ಮಾಡಕ್ಕ ನಾವು ಎಲ್ಲಾ ಸ್ಟೆಪ್ ಮಾಡ್ಕೋತ್ ಕೂಡ್ಬೇಡ್ರಿ ಓಕೆ ಯಾಕಂದ್ರೆ ನಮ್ಗೆ ಇಲ್ಲಿ ಕೀ ಇಲ್ಲ ಅಂತ ಗೊತ್ತದ ಓಕೆ ಸೊ ಎಲ್ಲಾ ಸ್ಟೆಪ್ಸ್ ಮಾಡ್ಕೊತ್ ಕೊಡ್ಬೇಡ್ರಿ ಏನ್ ಮಾಡ್ತೀರಿ ಈಗ ಎ ಆಫ್ ಮಿಡ್ ಇಸ್ ಗ್ರೇಟರ್ ದನ್ ಕೀ ಅಂತ ಚೆಕ್ ಮಾಡ್ಬೇಕು ಇದು ಟ್ರೂ ಆದ ಕಂಡೀಷನ್ ಟ್ರೂ ಆದ ಅಂದ್ರೆ ಏನ್ ಮಾಡ್ತೀರಿ ಮಿಡ್ ಈಕ್ವಲ್ ಟು ಮಿಡ್ ಮೈನಸ್ ಒನ್ ಮಾಡ್ಬೇಕು ಈಗ ಏನಾಯ್ತು ನಮ್ ಮಿಡ್ ಫೈವ್ ಆಯ್ತು ಸೊ ಈಗ ಏನಾಗ ಗೊತ್ತಾಯ್ತು ನಮ್ಗೆ ಈ ಕಡೆ ಇಲ್ಲ ಆ ಕಡೆ ಇಲ್ಲ ಲೋವರ್ ಸೈಡು ಇಲ್ಲ ಹೈಯರ್ ಸೈಡು ಇಲ್ಲ ಅಂತ ಗೊತ್ತಾಗತ್ತೆ ಸೊ ಈ ಸ್ಟೆಪ್ ತ್ರೀ ಒಳಗೆ ಏನ್ ಬರಬೇಕು ಅದನ್ನ ಜಸ್ಟ್ ಒಂದ್ ಇಕ್ವೇಶನ್ ಒಳಗೆ ಬರೀಬೇಕು ಸೊ ಜಸ್ಟ್ ಕ್ಲಿಯರ್ ಸ್ಟೆಪ್ ಟು ಕ್ಲಿಯರ್ ಆಯ್ತು ಪ್ಲೀಸ್ ರಿಪ್ಲೈ ಎವ್ರಿವನ್ ಕ್ಲಿಯರ್ ಸ್ಟೆಪ್ ಟು Yes, I want reply from everyone. Everyone cleared step 2. What about others? Anybody have doubts regarding step 2? Anybody have any doubts in step 2? No doubt. Okay, if you don't have any doubts, then write down the step 2 here. Full screen mal martine, aadmale heli mat kelag martine. I'm not getting reply from few people. Only few people are replying. Still many people are not replying. I am not getting why you are not replying. Okay. ಅವರ ಒಂದ್ ಹತ್ತು ಮಂದಿ ರಿಪ್ಲೈ ಮಾಡ್ತಾರ ಡೈಲಿ ನೋಡ್ತೀನಿ ನನ್ನ ಕ್ಲಾಸ್ ನಾಗ ಕೃಷ್ಣ ಲಕ್ಷ್ಮಿ ಅಂಜಲಿ ಆಮೇಲೆ ಆಕಾಶ ಚೈತ್ರ ವಿಜಯಲಕ್ಷ್ಮಿ ಇವರೇ ಒಂದ್ ಸ್ವಲ್ಪ ಮಂದಿ ಅನುಷಾ ದೀಸ್ ಪೀಪಲ್ಸ್ ವಿಲ್ ರಿಪ್ಲೈ ವಾಟ್ ಅಬೌಟ್ ಅದರ್ಸ್ ಮೆನಿ ಪೀಪಲ್ಸ್ ಯು ಆರ್ ನಾಟ್ ರಿಪ್ಲೈಯಿಂಗ್ ಫಾರ್ ದ ಕ್ಲಾಸಸ್ ಓಕೆ ಇಟ್ಸ್ ನಿಮ್ಮ ಆಗ್ಬಿಟ್ಟಿದ್ದೆ ನನಗೇನೆಲ್ಲ ಬರ್ಕೋ ನಿಮಗ್ ತಿಳಿದಿತ್ತು ಅಂದ್ರೆ ಓಕೆ ತಿಳಿದಿಲ್ಲ ಅಂತಂದ್ರೆ ಇನ್ನೊಂದು ತಿಳಿಸಂದ್ರೆ ತಿಳಿಸ್ತೀನಿ ನೀವು ಅದನ್ನ ಏನು ರಿಪ್ಲೈ ಮಾಡ್ಲಿಲ್ಲ ಅಂತಂದ್ರೆ ಏನು ಹೇಳಕ್ ಬರಂಗಿಲ್ಲ ನಾ ಏನ್ ಮಾಡಕ್ ಬರಂಗಿಲ್ಲ ಅಷ್ಟೇ ತಿಳಿದಿತ್ತಂದ್ರೆ ಬಹಳ ಚಲೋ ತಿಳಿದಿದ್ದಿಲ್ಲ ಅಂದ್ರೆ ನೀವು ಹೇಳಿದ್ರೆ ಇನ್ನೊಮ್ಮೆ ತಿಳಿಸ್ತೀನಿ ಇಲ್ಲ ನೀವೇನು ಹೇಳಿಲ್ಲ ಅಂತಂದ್ರೆ ನಾ ಏನ್ ಮಾಡಕ್ ಬರಂಗಿಲ್ಲ ಓಕೆ ರೈಟ್ ಆನ್ ಕಂಪ್ಲೀಟ್ ಆದ್ಮೇಲೆ ಇನ್ಫಾರ್ಮ್ ಮಾಡಿ ಸೌಜನ್ ಐ ಡಿಡ್ನ್ಟ್ ಗೆಟ್ ಯುವರ್ ಡೌಟ್ ವಾಟ್ ಇಸ್ ದಟ್ ಸೌಜನ್ ಏನ್ ಹೇಳತ್ತೆ ನಂಗೆ ಗೊತ್ತಾಗ್ಲಿಲ್ಲ ಪ್ಲೀಸ್ You can unmute and ask. Saujana, unmute maadkon maatadappi. Yes, ma'am. Yen aata, yen doubt? Ma'am, adu array sorted idra aste idu element find maadak gottagutte. Sorted andre neevu kottidda array na? Haa ri. Hange illa, neevu heng bekadanga tagabodu. ಈಗ
ಅಂದ್ರೆ ಇದು ಮೊದ್ಲು ಮಾಡಿದ್ವಲ್ರಿ ಪ್ರಾಬ್ಲಮ್ಸ್ ಅದು ಅವು ಯಾವ ಸಾರ್ಟೆಡ್ ಇಲ್ಲ ಅಲ್ರಿ ಅದು. ಹಾ ಅದೇ ಹೇಳತ್ತೀನಿ, ಸಾರ್ಟೆಡ್ ನಾಗ ಇರ್ಬೇಕಂತ ಏನಿಲ್ಲ, ನೀವು ಅನ್ಸಾರ್ಟೆಡ್ ಆರ್ ಅನ್ನೋದು ಬೈನರಿ ಬಟ್ ಎಲಿಮೆಂಟ್ ನ ಸರ್ಚ್ ಮಾಡ್ಬೋದು, ದರ್ ಇಸ್ ನೋ ಥಿಂಗ್ ದಟ್ ಇಟ್ ಸಾರ್ಟೆಡ್ ಆಗಿ ಇರ್ಬೇಕಂತ ಏನಿಲ್ಲ. ಓಕೆ, ನೀವು ಇದು ಕೊಟ್ಟಿದ್ದಾರೆ ಅಂತ ಕೇಳಾಕತ್ತಿಲ್ಲ, ಇದು ಕೊಟ್ಟಿದ್ದಾರೆ. ಎಸ್ ಮ್ಯಾಮ್. ಹಾ ಏನಿಲ್ಲ ಅಪ್ಪಿ, ಸಾರ್ಟೆಡ್ ಇರ್ಬೇಕಂತ ಏನಿಲ್ಲ, ಹೆಂಗ್ ಬೇಕಾದಂಗು ಕೊಡ್ತಾನವ. ನೀವು ಜಸ್ಟ್ ಒಂದ್ ಎಲಿಮೆಂಟ್ ಫೈಂಡ್ ಔಟ್ ಮಾಡ್ಬೇಕ, ನಿಮಗ್ ಸಾರ್ಟೆಡ್ ಬೇಕಂತ ಏನಿಲ್ಲ. ಒಂದ್ ಮೀಡ್ ಫೈಂಡ್ ಔಟ್ ಮಾಡ್ಬೇಕು, ಮೀಡ್ ಒಳಗೆ ಎಲಿಮೆಂಟ್ ಸಿಗ್ತದೆ ನೋಡ್ಬೇಕು ಇಲ್ಲ. ಓಕೆ, ಲೋವರ್ ಸೈಡ್ ಫೈಂಡ್ ಔಟ್ ಮಾಡ್ಬೇಕು, ಎಲಿಮೆಂಟ್ ಸಿಗ್ತದೆ ನೋಡ್ಬೇಕು ಇಲ್ಲ. ಹೈಯರ್ ಸೈಡ್ ಸಿಗ್ತದೆ ನೋಡ್ಬೇಕು, ಅಟ್ ಲೀಸ್ಟ್ ಒಂದ್ ರಾಕ್ ಸಿಕ್ಕೇ ಸಿಗ್ತದೆ, ಇಲ್ಲ ಅಂತಂದ್ರೆ ಈ ಟೈಪ್ ಪ್ರಾಬ್ಲಮ್ ಕೊಡ್ತಾನೆ. ಮೀಡ್ ಒಳಗ ಸಿಕ್ತದೆ, ಲೋ ಒಳಗ ಸಿಗ್ತದೆ, ಹೈ ಒಳಗ ಸಿಗ್ತದೆ, ಮೂರರೊಳಗೂ ಸಿಗ್ಲಿಲ್ಲ ಅಂತಂದ್ರೆ ಈಗ ಮಾಡ್ಸತ್ತೀನಲ್ಲ ಅದು ಪ್ರಾಬ್ಲಮ್ ಅಷ್ಟೇ. ತಿಳಿತಾ? ಎಸ್ ಓಕೆ, ಅನ್ಸಾರ್ಟೆಡ್ ಇದು ಒಂದು ಎಕ್ಸಾಂಪಲ್ ಹೇಳ್ರಿ ಮ್ಯಾಮ್. ಏನಾತಪ್ಪಿ ನೆಕ್ಸ್ಟ್ ಅನ್ಸಾರ್ಟೆಡ್ ಅನ್ಸಾರ್ಟೆಡ್ ಯಾರಿದೆ ನೀವು ಕೊಡೋದ ಎಕ್ಸಾಮ್ ನಾಗ ಸಾರ್ಟ್ ಮಾಡಕ್ ಕೊಡ್ತಾನೆ. ಓಕೆ, ಅನ್ಸಾರ್ಟೆಡ್ ಯಾರೇ ಕೊಡಂಗಿಲ್ಲ, ಸಾರ್ಟೆಡ್ ಕೊಡ್ತಾನವ. ಬೇಕಂದ್ರೆ ಮಾಡಿಸ್ತೀನಿ, ಡೋಂಟ್ ವರಿ. ಓಕೆ ಮ್ಯಾಮ್. ಓಕೆ, ಹಾ ಆತ ಬರ್ಕೋದು, ಕ್ಯಾಮ್ರಾ ತಳಗ್ ಮಾಡಿ ನೋಡಿ ಬರ್ಕೋ, ಪಾಸ್ ಬರ್ಕೋ, ಥರ್ಡ್ ಸ್ಟೆಪ್ ಒಂದ್ ಬರ್ಸ್ಬಿಟ್ ನಾನು. ಆಯ್ತ ಬರ್ಕೋದಾಯ್ತ. ಎಸ್ ಪ್ಲೀಸ್ ರಿಪ್ಲೈ ಕಂಪ್ಲೀಟೆಡ್, ಎವ್ರಿವನ್ ಕಂಪ್ಲೀಟೆಡ್. ಓಕೆ, ಯು ಆರ್ ಕಂಪ್ಲೀಟೆಡ್, ದೆನ್ ವಿಲ್ ಗೋ ಫಾರ್ ದ ಲಾಸ್ಟ್ ಸ್ಟೆಪ್ ಹಿಯರ್, ಸ್ಟೆಪ್ ತ್ರೀ. ಸೊ ಏನ್ ಗೊತ್ತಾಯ್ತು ನಮಗೆ, ಮಿಡಲ್ ಇಲ್ಲ, ಲೋವರ್ ಇಲ್ಲ, ಹೈಯರ್ ಇಲ್ಲ ಅಂತ ಗೊತ್ತಾಗ್ತದೆ. ಓಕೆ, ಸೊ ಅಂದ್ರೆ ಏನಾಗ್ಯದ, ಈಗ ನಮಗ್ ಕೊಟ್ಟಿದ ಅರೇ ಒಳಗ ಕೀ ಇಲ್ಲ ಅಂತ ಹೇಳಿ ಗೊತ್ತಾಗತ್ತೆ. ಸೊ ಲಾಸ್ಟ್ ಹೆಂಗ್ ಬರ್ತೀರಿ ಅಂತಂದ್ರೆ, ಸ್ಟೆಪ್ ತ್ರೀ, ಯು ಹ್ಯಾವ್ ಟು ರೈಟ್ ಒನ್ ಕಂಡೀಷನ್ ಹಿಯರ್, ವೈ ಲೋ ಈಕ್ವಲ್ ಟು ಲೆಸ್ ದನ್ ಈಕ್ವಲ್ ಟು ಹೈ. ಓಕೆ, ದಟ್ ಈಸ್ ನಮ್ಗೆ ಈಗ ಲೋ ಏನದ ಫೈವ್ ಈಗ ಬಂದದ ಈಗ ನಮ್ಗೆ. ಓಕೆ, ವೈ ವೈ ಲೆಸ್ ದನ್ ಈಕ್ವಲ್ ಟು ಹೈ ಏನದ ಫೈವ್ ಆಗ್ಯದ. ಓಕೆ, ಸೊ ಹೈನು ಫೈವ್ ಆಗ್ಯದ, ಲೋನು ಫೈವ್ ಆಗ್ಯದ. ಓಕೆ, ಸೊ ಏನ್ ಹೇಳ್ತೀವಿ, ಇವೆರಡು ಸೇಮ್ ಆದು ಅಂತಂದ್ರೆ ಏನ್ ಹೇಳ್ತೀವಿ, ನಮ್ಗ ಕೀ ನಾಟ್ ಪ್ರೆಸೆಂಟ್ ಅಂತ ಹೇಳ್ತೀವಿ. ನಾವು ಟ್ರೂ ಅಂತ ಹೇಳಿ, ದ ಕಂಡೀಷನ್ ಸೇಸ್ ದಟ್, ದಿಸ್ ಕಂಡೀಷನ್ ಸೇಸ್ ದಟ್, ದಿಸ್ ಕಂಡೀಷನ್ ಸೇಸ್ ದಟ್ ಕೀ ಈಸ್ ನಾಟ್ ಪ್ರೆಸೆಂಟ್, ಕೀ ಈಸ್ ನಾಟ್ ಪ್ರೆಸೆಂಟ್ ಹಿಯರ್. ಸೊ ಏನಾಯ್ತ, ಈಗ ನಿಮಗ ಈ ಕಡೆ ಎಲ್ಲ ಸರ್ಚ್ ಮಾಡಿದ್ರು ಸಿಗ್ಲಿಲ್ಲ, ಮಿಡಲು ಸಿಗ್ಲಿಲ್ಲ, ಹೈನು ಏನಾಯ್ತು, ಈಗ ನಾವು ಇಲ್ಲಿ ತನಕ ಸರ್ಚ್ ಮಾಡ್ಕೊಂಡ್ ಬಂದ್ವಿ, ಮತ್ ಫೈನಲಿ ಏನ್ ಬಂತ, ಹೈನು ನಾವು ಲೋವರ್ ಲೋವರ್ ಮಾಡ್ಕೊತ ಹೈ ಈಕ್ವಲ್ ಟು ಮಿಡ್ ಮಾಡಿದ್ವಿ. ಓಕೆ, ಸೊ ಫೈನಲಿ ಏನ್ ಹೇಳತ್ತೀವಿ ಅಂತಂದ್ರೆ, ಈ ಪ್ರೆಸೆಂಟ್ ಪ್ರೆಸೆಂಟ್ ಗಿವನ್ ಪ್ರಾಬ್ಲಮ್ ನಾಗ ನಮ್ಗ ಕೀ ಇಲ್ಲ ಅಂತ ಹೇಳತ್ತೀವಿ. ಯಾವಾಗ ಅಂತ, ಯಾವಾಗ ಕೀ ಸಿಗಂಗಿಲ್ಲ ಅಂತಂದ್ರೆ, ವೆನ್ ವಿ ಗೆಟ್ ದಿಸ್ ಕಂಡೀಷನ್, ದಟ್ ಈಸ್ ಲೋ ಈಕ್ವಲ್ ಟು ಹೈ ಆಯ್ತಂದ್ರೆ, ಲೋ ಇಸ್ ಲೆಸ್ ದನ್ ಈಕ್ವಲ್ ಟು ಹೈ ಆಯ್ತಂದ್ರೆ, ಆಲ್ಮೋಸ್ಟ್ ಲೋ ಈಕ್ವಲ್ ಟು ಹೈ ಆಯ್ತಂದ್ರೆ ನಮ್ ಕಂಡೀಷನ್ ಏನ್ ಹೇಳ್ಬೇಕು, ಕೀ ಈಸ್ ನಾಟ್ ಪ್ರೆಸೆಂಟ್ ಇನ್ ದ ಗಿವನ್ ಅರೇ ಅಂತ ಹೇಳ್ಬೇಕು. ಕ್ಲಿಯರ್ ಆತ, ಪ್ಲೀಸ್ ರಿಪ್ಲೈ ಎವ್ರಿವನ್ ಕ್ಲಿಯರ್. ಈ ಕಂಡೀಷನ್ ನಮಗ್ ಬಂತು ಅಂತಂದ್ರೆ ಏನ್ ಹೇಳ್ತೀರಿ, ಕೀ ಈಸ್ ನಾಟ್ ಪ್ರೆಸೆಂಟ್ ಇನ್ ದ ಗಿವನ್ ಅರೇ ಅಂತ ಹೇಳ್ಬೇಕು. ಐ ನೀಡ್ ಡೌಟ್ಸ್. Understood? Only three people understood? What about others? Understood or you have doubts? Anybody have any doubts?
ಓಕೆ ಸೊ ಫೈನ್ ದನ್ ರೈಟ್ ಡನ್ ಸೊ ಈ ಟೈಪ್ ನು ಕೇಳ್ತಾನೆ ನಿಮಗೆ ಕೇಳಿಲ್ಲ ಇನ್ನ ತನ ಬಟ್ ಕೇಳಿದ್ರು ಕೇಳ್ಬೋದು ಸೊ ಟೋಟಲಿ ಏನ್ ನೋಡಿದ್ವಿ ಅಂತಂದ್ರೆ ಒಂದ್ ಮಿಡಲ್ ಸಿಗದ್ ನೋಡಿದ್ವಿ ಕೀ ಒಂದ್ ಲೋವರ್ ಸೈಡ್ ಸಿಗದ್ ನೋಡಿದ್ವಿ ಒಂದ್ ಹೈಯರ್ ಸೈಡ್ ಸಿಗದ್ ನೋಡಿದ್ವಿ ಒಂದ್ ಕೀನ ಪ್ರೆಸೆಂಟ್ ಇರಂಗಿಲ್ಲ ಅಂದ್ರೆ ಯಾವ ಕಂಡೀಷನ್ ಗೆ ಈಕ್ವಲ್ ಟು ಆಯ್ತು ಅಂದ್ರೆ ನೋ ಈಕ್ವಲ್ ಟು ಹೈ ಹೈ ಆಯ್ತಂದ್ರೆ ನಮ್ಗ ಕೀ ಪ್ರೆಸೆಂಟ್ ಇಲ್ಲ ಅಂತೇಳಿ ಹೇಳ್ತೀವಿ ಓಕೆ so all types of problem we have seen as Saujan has said in the next class I'll explain unsorted array okay now ellanu ik sorted array valaga solve madagattivi she said to explain about unsorted array so adanna next class nag adanna explain maadi next we'll go for the binary search okay binary mugitala sorry merge sort okay the thing is you know that more question na mannane kodtina anta idde saturday but ee type of question marsidilla okay ಸೊ ಅದಸಲ ಕೊಟ್ಟಿಲ್ಲ ಇವತ್ ಕೊಡ್ತೀನಿ ರೈಟ್ ಡೌನ್ ಅಂಡ್ ಸೆಂಡ್ ಇನ್ನೊಂದು ಎರಡ್ ಮೂರು ಕ್ವಶನ್ಸ್ ಇದಾವ ಸಿಮಿಲರ್ ಮಾಡ್ಸಿ ಟೈಪ್ ಅದಾವ ಅದನ್ನ ಸಾಲ್ವ್ ಮಾಡ್ರಿ ಮೊನ್ನೆ ಯಾಕೆ ಕೊಡ್ಲಿಲ್ಲ ಸಾಟರ್ಡೇ ಅಂತಂದ್ರೆ ಇದಕ್ ಕ್ವಶನ್ ಮಾಡಿಸಿದಿಲ್ಲ ಈ ಟೈಪ್ ಆಫ್ ಕ್ವಶನ್ ಮಾಡಿಸಿದಿಲ್ಲ ಸೊ ಅದಕ್ಕೆ ಇದೊಂದು ಮಾಡ್ಸಿನಿ ಆಮೇಲೆ ಕೊಡ್ಬೇಕು ಅಂತ ಮಾಡಿದ್ದೆ ಓಕೆ ಸೊ ಇವತ್ ಕಳಿಸ್ತೀನಿ ಅಸೈನ್ಮೆಂಟ್ ಬರುತ್ತೆ ಸೆಂಡ್ ಮಾಡಿ ಫೈನ್ ಸೊ ಎನಿ ಡೌಟ್ಸ್ ರಿಗಾರ್ಡಿಂಗ್ ಟುಡೇಸ್ ಕ್ಲಾಸ್ ಎನಿಬಡಿ ಹ್ಯಾವ್ ಎನಿ ಡೌಟ್ಸ್ ರಿಗಾರ್ಡಿಂಗ್ ಟುಡೇಸ್ ಕ್ಲಾಸ್ Okay, so fine then we'll end here. Only four minutes remaining. We'll continue in the next class. Okay, thank you.